ಅಧ್ಯಾಯ 107. ಕೃತಜ್ಞತೆಯಿಂದ ಸಲ್ಲಿಸಿರಿ ಪ್ರಭುವಿಗೆ ಸ್ತುತಿಯನ್ನು. ಆತನ ಪ್ರೀತಿ ಶಾಶ್ವತ, ಆತನು ಒಳ್ಳೆಯವನು. ಸ್ತುತಿಸಲಿ ಆತನನ್ನು ವಿಮುಕ್ತಿ ಪಡೆದವರೆಲ್ಲರೂ, ಶತ್ರುಗಳಿಂದ ಬಿಡುಗಡೆ ಹೊಂದಿದವರೆಲ್ಲರೂ. ಅಂತೆಯೇ ವಂದಿಸಲಿ ಬಂದವರು ಚತುರ್ದಿಕ್ಕುಗಳಿಂದ, ಒಂದಾಗಿ ಕೂಡಿಸಲ್ಪಟ್ಟವರೆಲ್ಲರೂ ನಾನಾ ದೇಶಗಳಿಂದ. ಅಲೆದರೂ ಮರಳುಗಾಡಿನಲ್ಲಿ ದಾರಿ ಕಾಣದೆ, ಬಳಲಿದರೂ ಜನರಿರುವ ಊರ ಸಿಗದೆ, ನರಳಿದರೂ ಹಸಿವೆ ಬಾಯಾರಿಕೆಯಿಂದ, ಸೊರಗಿದರೂ ಮನೋಯಾತನೆಯಿಂದ. ಸಂಕಟದಲ್ಲಿ ಮೊರೆಯಿಟ್ಟರೂ ಪ್ರಭುವಿಗೆ, ಬಿಕ್ಕಟ್ಟಿಂದ ಬಿಡುಗಡೆ ಇತ್ತನು ಅವರಿಗೆ. ಸರಿಯಾದ ದಾರಿಯಲ್ಲಿ ನಡೆಸಿದನವರನ್ನು, ಸೇರ ಮಾಡಿದನು ಜನವಾಸವಿರುವ ಊರನು. ಹೊಗಳಲ್ಲಿ ಪ್ರಭುವಿನ ಅಚಲ ಪ್ರೀತಿಯನ್ನು, ಜನರಿಗೆ ಆತನೆಸಗಿದ ಅತಿಶಯಗಳನ್ನು. ಬಾಯಾರಿದವರ ಆಸೆಯನ್ನಾತ ಪೂರೈಸಿದನು, ಹಸಿದವರನ್ನು ಮೃಷ್ಟಾನ್ನದಿಂದ ತೃಪ್ತಿಪಡಿಸಿದನು. ದೇವರಾಜ್ಞೆಯನ್ನು ವಿರೋಧಿಸಿದ ಕಾರಣ, ಪರಾತ್ಪರನಾಜ್ಞೆಯನ್ನು ಹೀಗಳದ ಕಾರಣ, ಕುಳಿತಿದ್ದರವರು ಕತ್ತಲಲ್ಲಿ ಕಗ್ಗತ್ತಲಲ್ಲಿ, ನರಳುತ್ತಿದ್ದರೂ ಬಂಧಿತರಾಗಿ ಬೇಡಿಗಳಲ್ಲಿ. ಕರಗಿತ್ತವರ ಹೃದಯ ಕಡು ಕಷ್ಟದಿಂದ, ಎಡವಿ ಬಿದ್ದಿದ್ದರೂ ಅಸಹಾಯತೆಯಿಂದ. ಸಂಕಟದಲ್ಲಿ ಮೊರೆಯಿಟ್ಟರೂ ಪ್ರಭುವಿಗೆ, ಬಿಕ್ಕಟ್ಟಿನಿಂದ ಬಿಡುಗಡೆ ಇತ್ತನು ಅವರಿಗೆ. ಕತ್ತಲು ಕಗ್ಗತ್ತಲಿಂದವರನ್ನು ಹೊರತಂದನು, ಅವರ ಬೇಡಿ ಬಂಧನಗಳನ್ನು ಮುರಿದು ಹಾಕಿದನು. ಹೊಗಳಲ್ಲಿ ಪ್ರಭುವಿನ ಅಚಲ ಪ್ರೀತಿಯನ್ನು, ಜನರಿಗಾತ ಎಸಗಿದ ಅತಿಶಯಗಳನ್ನು. ಚೂರು ಚೂರುಗೈದನು ಕಂಚಿನ ಕದಗಳನ್ನು, ಮುರಿದು ಹಾಕಿದನು ಕಬ್ಬಿಣದ ಅಗುಳಿಗಳನ್ನು. ರೋಗಿಗಳಾದರವರು ಅನಾಚಾರದ ನಿಮಿತ್ತ, ಬಾಧೆಗೊಳಗಾದರೂ ಪಾಪ ಕಾರ್ಯಗಳ ನಿಮಿತ್ತ. ಅಸಹ್ಯಪಟ್ಟರೂ ಅನ್ನ ಆಹಾರಗಳಿಗೆ, ಹತ್ತಿರವಾದರವರು ಮೃತ್ಯುದ್ವಾರಕ್ಕೆ. ಸಂಕಟದಲ್ಲಿ ಮೊರೆಯಿಟ್ಟರೂ ಪ್ರಭುವಿಗೆ, ಬಿಕ್ಕಟ್ಟಿಂದ ಬಿಡುಗಡೆ ಇತ್ತನು ಅವರಿಗೆ. ಗುಣಪಡಿಸಿದನವರನ್ನು ತನ್ನ ವಾಣಿಯಿಂದ, ತಪ್ಪಿಸಿದನು ಅವರನ್ನು ವಿನಾಶ ಕೂಪದಿಂದ. ಹೊಗಳಲ್ಲಿ ಪ್ರಭುವಿನ ಅಚಲ ಪ್ರೀತಿಯನ್ನು, ಜನರಿಗಾತ ಎಸಗಿದ ಅತಿಶಯಗಳನ್ನು. ಸಮರ್ಪಿಸಲಿ ಆತನಿಗೆ ಕೃತಜ್ಞತಾ ಬಲಿಗಳನ್ನು, ಹಾಡಿ ಹೊಗಳಲ್ಲಿ ಆತನ ಮಹತ್ಕಾರ್ಯಗಳನ್ನು. ಹಡಗನ್ನು ಹತ್ತಿ ಕಡಲನ್ನು ದಾಟಿದರು, ಸಾಗರ ಹಾಯ್ದು ವ್ಯಾಪಾರಗೈದರು. ಕಂಡರೂ ಪ್ರಭುವಿನ ಪವಾಡಗಳನ್ನು, ಸಮುದ್ರದೊಳಾತನ ಅದ್ಭುತಗಳನ್ನು. ಬಿರುಗಾಳಿ ಎದ್ದಿತು ಆತನ ಆಜ್ಞೆಯೊಂದಕ್ಕೆ, ತರಂಗಗಳು ಭೋರ್ಗೆರೆದವು ಅದರೊಂದಿಗೆ. ಗಗನಕ್ಕೇರಿದರು, ಅಗಾಧಕ್ಕಿಳಿದರು, ಗಂಡಾಂತರಕ್ಕೆ ಸಿಲುಕಿ ಕರಗಿ ಹೋದರು. ಅಡ್ಡಾಡಿದರು, ಹೊಯ್ದಾಡಿದರು ಕುಡುಕರಂತೆ, ದಿಕ್ಕು ತೋರದವರಾದರೂ ದಕ್ಷತೆ ಸಾಲದೆ. ಸಂಕಟದಲ್ಲಿ ಮೊರೆಯಿಟ್ಟರೂ ಪ್ರಭುವಿಗೆ, ಬಿಕ್ಕಟ್ಟಿಂದ ಬಿಡುಗಡೆ ಇತ್ತನು ಅವರಿಗೆ. ಆ ಬಿರುಗಾಳಿಯನಾತ ಶಾಂತಪಡಿಸಿದ, ನಿಂತು ಹೋಯಿತ ಸಮುದ್ರದ ಅಲೆಗಳ ಮೊರೆತ. ತಂದಿತು ಪ್ರಶಾಂತತೆ ಸಂತಸವನವರಿಗೆ, ಮುಟ್ಟಿಸಿದನಾತ ಅವರಾಶಿಸಿದ ರೇವಿಗೆ. ಹೊಗಳಲ್ಲಿ ಪ್ರಭುವಿನ ಅಚಲ ಪ್ರೀತಿಯನ್ನು, ಜನರಿಗಾತ ಎಸಗಿದ ಅತಿಶಯಗಳನ್ನು. ಕೀರ್ತಿಸಲಿ ಆತನನ್ನು ನೆರೆದ ಸಭೆಯಲ್ಲಿ, ಹಾಡಿ ಹೊಗಳಲ್ಲಿ ಹಿರಿಯರ ಕೂಟದಲ್ಲಿ. ನೀಚ ನಿವಾಸಿಗಳ ಕಾರಣದಿಂದ ನದಿಗಳನ್ನು ಮರುಭೂಮಿಯಾಗಿಸಿದ, ಒಣನೆಲವಾಗಿಸಿದನಾತ ಬುಗ್ಗೆಗಳನ್ನು, ಉಪ್ಪು ನೆಲವಾಗಿಸಿದ ಫಲಭೂಮಿಯನು. ಕರೆಯಾಗಿಸಿದ ಮರುಭೂಮಿಯನು, ಊಟೆಯಾಗಿಸಿದ ಆ ಒಣನೆಲವನು. ಹಸಿದವರನ್ನು ನೆಲೆಗೊಳಿಸಿದನಲ್ಲಿ, ವಾಸಿಸಲು ನಗರವನ್ನು ಕಟ್ಟಿದರಲ್ಲಿ. ಉತ್ತು ಬಿತ್ತಿದರು, ನೆಟ್ಟರು ದ್ರಾಕ್ಷಾಲತೆಯನ್ನು, ಕೂಡಿಸಿಕೊಂಡರೂ ಅಧಿಕವಾದ ಆದಾಯವನ್ನು. ಅಭಿವೃದ್ಧಿಯಾದರೂ ಆತನ ಆಶೀರ್ವಾದದಿಂದಲೇ, ಅವರಿಗಿರಲಿಲ್ಲ ದನಕರುಗಳಾವುದರ ಕೊರತೆ. ತದನಂತರ ಕುಗ್ಗಿತವರ ಅಂಕೆ ಸಂಖ್ಯೆ, ಕಷ್ಟ ಸಂಕಟ ತಾಪತ್ರಯಗಳ ಮಧ್ಯೆ. ತೃಣೀಕರಿಸಿದನು ಪ್ರಭು ಅವರ ಅಧಿಪತಿಗಳನ್ನು,
ದಾರಿಯಿಲ್ಲದ ಅರಣ್ಯದಳು ಅಲೆದಾಡಿಸಿದನು. ದೀನರನ್ನೇರಿಸಿದನು ಅವನತಿಯಿಂದ ಉನ್ನತಿಗೆ, ಹೆಚ್ಚಿಸಿದನು ಅವರ ಸಂತತಿಯನ್ನು ಕುರಿಮಂದೆ ಹಾಗೆ. ಇದಕ್ಕಂಡು ಹಿಗ್ಗುವರು ಸಜ್ಜನರೆಲ್ಲರೂ, ಬಾಯಿ ಮುಚ್ಚಿಕೊಳ್ಳುವರು ದುರ್ಜನರು. ಪರ್ಯಾಲೋಚಿಸಲಿವುಗಳನ್ನು ಬುದ್ಧಿವಂತರು, ಗ್ರಹಿಸಲಿ ಪ್ರಭುವಿನ ಅಚಲ ಪ್ರೀತಿಯನ ಜನರು.